नमामि शंकर सदाशिव समारंभम शंकराचार्य मध्यमाम अस्मदाचार्य पर्यंतम वंदे गुरु परंपराम श्रुति स्मृति पुराणानाम आलयम करुणालयम नमामि भगवत्पादम शंकरम लोकशंकरम नाडिन समस्त वीक्षक बंधुगळ पादारविंदगळिगे नन्न शिरसाष्टांग नमस्कारगळु एल्लरिगू शुभोदय मातृदेवोभव ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ನಾಲ್ಕನೇ ತಾರೀಕು ಡಿಸೆಂಬರ್ 2021 ಶನಿವಾರ, ಶ್ರೀ ಪ್ಲವನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದ್ ಋತು, ಕಾರ್ತೀಕ ಮಾಸೆ, ಕೃಷ್ಣಪಕ್ಷದ ಅಮಾವಾಸ್ಯ, ಅನುರಾಧ ನಕ್ಷತ್ರ, ಸುಕರ್ಮಯೋಗ, ನಾಗವಾನ್ ಕರ್ಣ. ಇವತ್ತಿನ ಪಂಚಾಂಗ ಫಲ. ಚಂದ್ರ ಶನಿ ಸಾರದಲ್ಲಿದ್ದಾನೆ, ಶನಿ ಚಂದ್ರನ ಸಾರ, ಇಬ್ಬರೂ ಪರಿವರ್ತನ. ಒಬ್ಬರು ದಾಕ್ಷಾಯಿಣಿ ಅನ್ನತಕ್ಕಂಥವ್ರು ತುಂಬ ವಿಶೇಷವಾದಂಥ ಪ್ರಶ್ನೆ ಕೇಳಿದ್ದೀರಿ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟು ಮುಂದಿನ ಭಾಗಗಳಿಗೆ ಹೋಗೋಣ. ಈ ಗ್ರಹಣದ ಬಗ್ಗೆ ಆಲ್ರೆಡಿ ಉಲ್ಲೇಖ ಕೊಟ್ಟಿದ್ದೇನೆ, ನೋಡಿದ್ದೀರಿ, ಏನೇನು ಎಚ್ಚರಿಕೆ ತಗೋಬೇಕು ಅಂತ ಕೂಡ ಹೇಳ್ಕೊಟ್ಟಿದ್ದೇನೆ. ಆದರೂ ಪ್ರಯತ್ನ ಮಾಡ್ತೇನೆ. ಅಮ್ಮ ತುಂಬ ಧನ್ಯವಾದ. ತುಂಬ ವಿಶೇಷ ಪ್ರಶ್ನೆ, ಕಡಗ ಲಗ್ನದಲ್ಲಿ ಹುಟ್ಟಿದ್ದರೆ ನೋವೇ? ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕಡಗ ಲಗ್ನದಲ್ಲಿ ಹುಟ್ಟಿದ್ದರೆ ನೋವೇ, ಅದರಲ್ಲೂ ಕೆಲವೊಂದು ಲಕ್ಷಣಗಳನ್ನು ನೀವು ತಿಳಿಸ್ತಿರ್ತೀರಿ, ಈ ಥರದ್ದು ಈ ಥರದ್ದು ಲಕ್ಷಣ ಅಂತ. ಆ ಥರದ ಲಕ್ಷಣಗಳಿದ್ರೆ ಏನಾದರೂ ಬಾಧೆ ಆಗುತ್ತಾ ಅಂತ. ಅಮ್ಮ ನಿಮ್ಮ ಒಂದು ಭಾವಕ್ಕೆ, ಮಾತೃ ಸಮಾನರಾಗಿರ್ತಕ್ಕಂಥ ತಾಯಿಗೆ ನನ್ನ ಪಾದಾರವಿಂದ. ಪುಟ್ಟು ಜೀವ, ದೊಡ್ಡ ಪ್ರಶ್ನೆ ಕೇಳಿದಿರಿ. ನನ್ನ ಅಲ್ಪಜ್ಞಾನಕ್ಕೆ ತಿಳಿದಿರುವಷ್ಟರ ಮಟ್ಟಕ್ಕೆ ಇದರ ಬಗ್ಗೆ ವಿಶ್ಲೇಷಣೆ ಮಾಡಲು ಪ್ರಯತ್ನ ಮಾಡುತ್ತೇನೆ. ಎಲ್ಲಾದರೂ ಲೋಪದೋಷಗಳಾದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ಕ್ಷಮಿಸಿಬಿಡಿ ಅಂತಲೇ ಕೇಳ್ತೇನೆ ಈ ಪುಟ್ಟ ವಿದ್ಯಾರ್ಥಿಯತ್ತು. ನನ್ನ ಅನುಭವದ ಮಾತು, ಕಡಗ ಲಗ್ನಕ್ಕೆ ನೋವಂತಲ್ಲ, ಕೆಲವು ಲಗ್ನಗಳು ಜನ್ಮತಾ ತಾಯಿ ಲಗ್ನ, ಅದು ಕಡಗ ಲಗ್ನ ಬಂದು ಜನ್ಮತಾ ತಾಯಿ ಲಗ್ನ. ಕನ್ಯಾ ಲಗ್ನ ಜನ್ಮತಾ ಅಂಧಲಗ್ನ, ಮಿಥುನ ಹಾಗೂ ಕನ್ಯಾ ಲಗ್ನ ಅಂಧಲಗ್ನ, ಅಂಧವಾದ ಲಗ್ನ, ಸುಂದರಿ ಲಗ್ನ, ಸುಂದರ ಲಗ್ನ ಅಂತ. ಜನ್ಮತಾ ಸಿಂಹ ಲಗ್ನವನ್ನು ರಾಜಲಗ್ನ, ದೊರೆ ಲಗ್ನ, ತಂದೆ ಲಗ್ನ, ಪಿತಲಗ್ನ, ನಿಮ್ಮ ಆತ್ಮ ಲಗ್ನ ಅಂತ ಹೇಳ್ತೇವೆ. ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾಯಿಯಿಂದ ಛಾಯೆಯಿಂದ ನಿಮ್ಮ ತಂದೆ, ತಂದೆಯ ಒಡ ಹುಟ್ಟಿದವರು, ತಂದೆಯ ಕುಟುಂಬಸ್ಥರು, ತಂದೆಯ ಮಾನ ಅಪಮಾನಗಳು, ತಂದೆಯ ಗತ್ತು, ತೂಕ, ಅಧಿಕಾರ, ಆಯಸ್ಸು, ಆರೋಗ್ಯ, ಸಂಪಾದನೆ, ವ್ಯವಸ್ಥತೆ, ಈ ಎಲ್ಲವನ್ನ ನೋಡಬಹುದು. ಭಾಗ್ಯಸ್ಥಾನ ಅನ್ನೋದು ಅದಕ್ಕೆ. ಈ ಕಡಗ ಲಗ್ನವನ್ನ ಮಾತೃ ಲಗ್ನ ಅಂತ ಹೇಳ್ತಾರೆ. ಅಮ್ಮ ಎಷ್ಟಾದರೂ ನೋವು ಒಳಗಡೆ ಇಟ್ಕೊಳ್ಳದೆ, ಅಮ್ಮ ಎಷ್ಟಾದರೂ ತನ್ನ ಪ್ರೀತಿ ತೋರಿಸ್ಕೊಳ್ಳಲ್ಲ. ಮೊನ್ನೆ ಕೂಡ ಒಂದು ಜಾತಕ ಬಂದಿತ್ತು, 26 ವರ್ಷ ತಾಯಿ ಮಗುಗೆ, ಆಲ್ರೆಡಿ 11 ವರ್ಷದ ಮಗಳಿದ್ದಾಳೆ, 4 ವರ್ಷದ ಮಗನಿದ್ದಾನೆ, ಅನಾಹುತ ನಡೆದು ಬಿಟ್ಟಿದೆ. ಕಡಗ ಲಗ್ನವೇ, ಕಡಗ ಲಗ್ನವೇ ಗುರುಗಳೇ, ಯಾಕೆ ಹೀಗೆ? ಕಡಗ ಲಗ್ನಕ್ಕೆ ಸಂಸಾರದ ಹೊರೆ ಜವಾಬ್ದಾರಿ ತಾಯಿಯ ರೀತಿ ತೆಗೆದುಕೊಳ್ಳುವ ಒಂದು ವ್ಯವಸ್ಥೆಯನ್ನು ಜನ್ಮತಾ ಕೊಟ್ಟಿರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಕಡಗ ಲಗ್ನದಲ್ಲಿ ಹುಟ್ಟಿದ್ದೀರಿ, ಅದು ಪುರುಷರಾದಿಯಾಗಿ ಸ್ತ್ರೀಯರಾದಿಯಾಗಿ ಎಲ್ಲರೂ ತಿಳ್ಕೊಳ್ಬೇಕಾಗಿರೋದು ಜವಾಬ್ದಾರಿಗೆ ಅಮ್ಮನ ಹಾಕಿಸಿದ್ದತ್ತೆ. ಅಮ್ಮ ಯಾವತ್ತಾದರೂ ತನ್ನ ಹಸಿವೆ ಹೇಳ್ಕೊಂಡಿದ್ದಾಳ? ತನ್ನ ದುಃಖ, ತನ್ನ ಬಾಧೆ, ತನ್ನ ವಂಚನೆ, ತನ್ನ ನೋವು, ತಾನು ಕಳ್ಕೊಂಡಿದ್ದು, ತಾನು ಪಡಿಬೇಕಾಗಿದ್ದು, ತನ್ನ ಆಸೆಗಳು, ತನ್ನ ನಿರಾಸೆಗಳು ಯಾವತ್ತಾದರೂ ಅಪ್ಪ ಹೊಡೆದಿದ್ದೋ, ಅಪ್ಪ ಬೈದಿದ್ದೋ, ಅಪ್ಪ ಸೀರೆ ಕೊಡಿಸ್ದಿರೋದೋ, ಅಪ್ಪ ಒಂದು ಕಾಲ್ಗೆಜ್ಜೆ ಕೊಡಿಸ್ದಿರೋದೋ, ಅಪ್ಪ ಒಂದು ಧೈರ್ಯಕ್ಕೆ ನಿಲ್ಲದೇ ಇದ್ದದ್ದು, ಬೆನ್ನು ತಟ್ಟದೇ ಇದ್ದಿದ್ದು, ಅನಾರೋಗ್ಯವಾದಾಗ, ಅವನ ವಾಂಚನೆ ಎದ್ದಾಗ, ಅವನೊಂದು ಮೃಗಪೀಪಾಸುವಾದಾಗ, ಅವನೊಂದು ಏನೋ ತಪ್ಪು ಮಾಡಿ ಬಚ್ಚಿಟ್ಕೊಂಡಾಗ, ಜವಾಬ್ದಾರಿಗಳಿಂದ ನುಣುಚಿಕೊಂಡಾಗ, ಅಮ್ಮ ಅಮ್ಮಂದಿರೆ ಎಲ್ಲರ ಮನೆಯಲ್ಲೂ ನನ್ನಮ್ಮನ ಹಾಗೆ ಒಂದು ಅಮ್ಮ ಇದ್ದಾಳೆ. ಅಮ್ಮ ಆದ ಮೇಲೆ ಬೇರೆ ಮಾತಿಲ್ಲ. ಒಂದು ಸ್ತ್ರೀ ಮದುವೆ ಆಗುವವರೆಗೂ ಒಂದು ಲಕ್ಷಣ, ಲಕ್ಷ್ಮೀ ಲಕ್ಷಣ. ಮದುವೆಯ ನಂತರ ಪಾರ್ವತಿಯ ಲಕ್ಷಣ, ಮಗುವಾದ ಮೇಲೆ ಗೌರಿ ಲಕ್ಷಣ, ಶ್ವೇತಾಂಬರೆ ಅಂತ ಹೇಳ್ತಾರೆ. ಬದಲಾಗಿ ಬಿಡ್ತಾಳೆ ಅಮ್ಮ,
ಸರಸ್ವತಿ ಆಗಿಬಿಡುತ್ತಾಳೆ. ಜ್ಞಾನ ಭಂಡಾರ ಎಲ್ಲ ತ್ಯಾಗಕ್ಕೂ ನಿಂತು ಬಿಡ್ತಾಳೆ. ಮೊನ್ನೆ ಬಂದ ಜಾತಕವೂ ಹಾಗೆ, ಯಾಕೋ ಯಜಮಾನರು ತೀರ್ಕೋಬಿಟ್ಟಿದ್ದಾರೆ, ಎರಡು ಮಕ್ಕಳು, 26 ನೋಡದ ನೋವುಗಳು ಬರೆದು ಬಿಟ್ಟಿದ್ದೆ. ಕಳತ್ರಂ, ವೈರಾಗ್ಯಂ, ಕುಟುಂಬಂ, ಯುದ್ಧಂ, ಇಷ್ಟೇ ಬರೆದಿದ್ದು, ಬೇರೆ ಇನ್ನೇನೂ ಇಲ್ಲ. ನಾನು ಅಲ್ಲಿ ಬರೆದಿದ್ದೀನಿ ನೋಡು, ನೀನು ಹೇಳೋಕೆ ಮೊದಲೇ ಯಾಕೆ ಹೀಗೆ ಬರೆದು ಬಿಟ್ಟಿದೆ. ಹಣೆ ಬರಹ, ಬ್ರಹ್ಮನ ಹಣೆ ಬರಹ, ನನಗೆ ಗೊತ್ತಿಲ್ಲ ಅವ್ವ, ಬರೆದಿದ್ದೇನೆ. ಕಳತ್ರಂ, ನಿನಗೆ ಗಂಡ ಇಲ್ಲ, ಇದ್ದಷ್ಟು ದಿನ ಕೊಟ್ಟಷ್ಟು ಆನಂದ ಅವನಿನ್ಯಾವುದೂ ಇಲ್ಲ, ಅಷ್ಟು ಕೊಟ್ಟ. ವೈರಾಗ್ಯ ಜೀವನ ಈಗ. ಯುದ್ಧಂ ಕುಟುಂಬಂ, ಯುದ್ಧದಲ್ಲಿ ಕುಟುಂಬ, ಕುಟುಂಬದಲ್ಲಿ ಯುದ್ಧ. ನಿನ್ನನ್ನು ಬಿಡೋಲ್ಲ, ಕೆಲಸಕ್ಕೆ ಕಳಿಸೋಲ್ಲ, ಇನ್ನೊಂದು ಜವಾಬ್ದಾರಿ ತೊಗೊಳಕ್ಕೆ ಬಿಡೋಲ್ಲ, ಬದುಕು ಕಟ್ಟಲಿಕ್ಕೆ ಬಿಡೋಲ್ಲ. ನಿನ್ನ ಬದುಕಿನಲ್ಲಿ ಇನ್ನೊಂದೇನೋ ಒಂದು ಸಣ್ಣ ಆಸೆ ಮೊಳಕೆ ಹೊಡೆದಿದೆ, ಅದನ್ನು ಹುಡ್ಕೊಂಡು ಬಂದಿದೀಯ. ಮನೆಯವರು ಒಪ್ಪಲ್ಲ ತಾಯಿ, ಒಪ್ಪುವುದಿಲ್ಲ, ಏನು ಮಾಡಲಿ ಅಂತ ಬಂದು ಬಿಟ್ಟಿದ್ದೀರಿ. ಹೌದು ಗುರುಗಳೇ, ಅಕ್ಕನೇ ಹೇಳ್ತಿದ್ದಾಳೆ, ಒಂದು ಸಂಬಂಧ ಬಂದಿದೆ, ಮಾಡಬಹುದ ಮದುವೆ. ಅಮ್ಮ, ಅಮ್ಮನಾದ ಮೇಲೆ ತಾಳ್ಮೆ ಇರಬೇಕು. ಮಕ್ಕಳು ಎಲ್ಲ ತ್ಯಾಗಕ್ಕೂ ಸಿದ್ಧ ಆಗ್ಬೇಕು. ನಾಳೆ ಮತ್ತೆ ನಾಳೆ ಕತೆ ಬಿಡಿ, ಮೊದಲು ತಾಳ್ಮೆ ಅಂತಿರಲಿ. ಇನ್ನು 25-26 ಸಮಯ ತಗೊಳ್ಳೋಣ. ಇನ್ನು ಆ ಮನೆಯ ಆ ಒಂದು ನೋವಿನ ಗಂಟು ತೀರಿಲ್ಲ, 1 ಕೂಡ ಆಗಿಲ್ಲ. ಆಲ್ರೆಡಿ ಯಾರೋ ಬಂದು ಬಿಟ್ಟಿದ್ದಾರೆಂದ್ರೆ ಆ ರಭಸ ತಿಳ್ಕೊ, ಅಲ್ಲೇ ಇದೆ. ಆ ಬೆಳ್ಳಗಿರುವ ಹಾಲಿಗೆ ಹುಳಿ ಹಿಂಡ್ಲಿಕ್ಕೆ ಇನ್ನೊಂದೇನೋ ಮಾಡ್ತಿದ್ದೆ. ಅತ್ತೆ ಮನೆಯವರು ಒಪ್ಪಲ್ಲ, ತಾಯಿ ಮನೆಯವರು ಒಪ್ಪಲ್ಲ. ಈ ಮಕ್ಕಳನ್ನು ಒಪ್ಪಿಸೋದೇ ದೊಡ್ಡ ಸಮಸ್ಯೆ. ಅದರ ನಡುವೆ ಈ ಪುಟ್ಟ ಮಗುಗೆ ದೊಡ್ಡದೊಂದು ಓದಿದೆ, ಕೆಲಸ ಇದೆ. ಹೌದು ಗುರುಗಳ, ಬ್ಯಾಂಕಿಂಗ್ ವ್ಯವಸ್ಥೆಗೆ ಸಿದ್ಧತೆ, ಅದನ್ನು ಓದಿಸಿ ಫಸ್ಟ್. 1-3 ನೋಡೋಣ, ಮಾಗಲಿ, ತನ್ನ ಕಾಲ ಮೇಲೆ ನಿಂತ್ಕೊಳ್ಳಿ. ಕಟಕಲಗ್ನ ಮಾಡಬೇಕಾಗಿರೋದೇ ಇದು, ತಿಳಿ ನಿರ್ಧಾರ ಮಾಡಿಬಿಡ್ತೀರಿ. ಭಾವನಾತ್ಮಕವಾದಂತಹ ನಿರ್ಧಾರಗಳಲ್ಲಿ ಪೆಟ್ಟು, ಅದರಲ್ಲೂ ಕಟಕಲಗ್ನವಾಗಿ ನೆನಪಿಟ್ಟುಕೊಳ್ಳಿ. 1985 ಹುಟ್ಟಿದ್ರಿ, 1973 ಹುಟ್ಟಿದ್ರಿ, ಕಟಕರಾಶಿ ಕಟಕಲಗ್ನ. 1997 ಹುಟ್ಟಿದ್ರಿ, 100% ಬಿರುಗಾಳಿ ಅಲ್ಲೊಂದಿರುತ್ತೆ. ನನ್ನ ಅನುಭವ ಅದು, ಕಟಕಲಗ್ನವಾಗಿ ಇಲ್ಲವೇ ಕಟಕರಾಶಿಯಾಗಿ 1985, 1973, 1997 ಅಲ್ಲೊಂದು ಬಿರುಗಾಳಿ ಕಟಕಲಗ್ನ ಕಟಕರಾಶಿಯಾಗಿದ್ದರೆ ತಂದಿಡುತ್ತೆ ಚೆಕ್ಮೇಟ್. ವೆರಿ ಕೇರ್ಫುಲ್. ಬೇರೆ ಲಗ್ನಗಳಿಗೆ ಅದೊಂದು ಬೇರೆ ಸಂಕಲ್ಪ ಕೊಟ್ಬಿಡುತ್ತೆ. ಕಟಕಲಗ್ನ ಅಂದಿದ್ದೆ ಈಜ್ ಬೇಕಷ್ಟೇ ತನ್ನೋ. ನನ್ನಮ್ಮ ಅತ್ತಿದ್ ನಾನು ನೋಡಿಲ್ಲ, ಒಂದು ಸೀರೆ ತಂದು ಕೊಟ್ಟವರಲ್ಲ. ಅದನ್ನ ಕಡೆಯವರೆಗೂ ಹೇಳೋದು, ನನಗೊಂದು ಒಳ್ಳೆ ಸೀರೆ ಉಡ್ಲಿಲ್ಲೋ, ನಾನು ಆಸೆ ಪಟ್ಟಿದ್ದ ಸೀರೆ ಉಡ್ಲಿಲ್ಲೋ, ಯಾವ ಜನ್ಮದ ಕರ್ಮದ ಗಂಟು ಮಕ್ಕಳೇ. ನಮಗೊಂದು ಒಳ್ಳೆ ಸಂಗಾತಿ ಸಿಗಬೇಕು, ಒಂದೊಳ್ಳೆ ಧರ್ಮಾತ್ಮ ತಂದೆ ಸಿಗಬೇಕು, ಧರ್ಮಕ್ಕೆ ನಿಲ್ಲುವಂಥ ತಾಯಿ ಸಿಗಬೇಕು. ಇದೆಲ್ಲ ನಾವು ಪಡ್ಕೊಂಡು ಬರಬೇಕು, ಎಲ್ಲವೂ ಅಷ್ಟೇ. ಅದು ಪಡೆದುಕೊಂಡಿರುವಷ್ಟರವರೆಗಷ್ಟೇ ಅದು ನಮ್ಮ ಜೊತೆಯಲ್ಲಿರುತ್ತೆ, ಅದು ಕಳ್ಕೊಂತು ಋಣಾನು ಬಂದ ಅದಷ್ಟೇ. ಕಟಕಲಗ್ನಕ್ಕೆ ಅಂಥದ್ದೊಂದು ನೋವಿರುತ್ತೆ. ಅಮ್ಮ ದಾಕ್ಷಾಯಣಿ ನಿಮ್ಮ ಹೆಸರೇ ಅಂಥದ್ದೊಂದು ಅದ್ಭುತ, ಅದರಲ್ಲೂ ಬರೆದಿದ್ದೀರಿ 1985 ನಾನು ಹುಟ್ಟಿರೋದು ಅಂತ. ಅಮ್ಮ ಇನ್ನು ನಾನು ಏನು ಹೇಳಲಿ ತಾಯಿ, 1985 ಕಟಕಲಗ್ನವೇ. ಯಜಮಾನ ಮೂರ್ಖನಾದ ಗಂಡ ಇಲ್ಲ ಮೂರ್ಖಳಾದ ಪತ್ನಿ, ಅರ್ಥ ಮಾಡಿಕೊಳ್ಳದ ಸಂಗಾತಿ ಇಲ್ಲ ವಿಪರೀತ ಅಟ್ಯಾಚ್ಮೆಂಟ್ ಇರೋ ಸಂಗಾತಿ ಇಲ್ಲ ಅನುಮಾನ ಪಡುವ ಗಂಡ ಇಲ್ಲ ಅನುಮಾನ ಪಡುವ ಹೆಂಡತಿ, ಯಾವುದೋ ಒಂದು ಘಾಸಿಯಾದಂಥ ನೋವನ್ನಿಟ್ಟುಕೊಂಡು ಜೀವನ ಪರ್ಯಂತ ಕೊಲೆ ಮಾಡಿಬಿಡ್ತಾರೆ ಮಕ್ಕಳೇ. ಒಂದು ಕೊಲೆ ಓಕೆ, ಜೀವನ ಪರ್ಯಂತ ಒಂದು ಕೊಲೆ ಮಾಡಿಸ್ಕೋತಲೇ ಇರ್ತಾರೆ, ಚುಚ್ಚಿಸ್ಕೋತಲೇ ಇರ್ತಾರೆ, ಇಲ್ಲ ಕೆಲವರು ಚುಚ್ಚುತ್ತಲೇ ಇರ್ತಾರೆ. ಯಾಕೋ ಅವ್ವ, ದಾಕ್ಷಾಯಣಿ ನನ್ನ ಗುರುಗಳ ಧರ್ಮಪತ್ನಿ ಹೆಸರಮ್ಮ, ಆ ಅಮ್ಮನ ಅನ್ನ ತಿಂದಿದ್ದಾನೆ, ನನ್ನ ಬಡತನ ನನಗೆ ಗೊತ್ತಿದೆ, ವಿಪರೀತ ಹಸಿವೆ ಬಡವರಿಗೆ. ಬಾ ರಾಮ, ಆ ತಾಯಿ ಜೀವ ತಿನ್ನೋ ರವಿ ತಿನ್ನೋ ಅಂಥೇಳಿ ಆ ಹೊಡೆದು ಅವನಿಗೆ ಇದೆಲ್ಲ ಒಳಗಡೆ ಹೋಗ್ಬಿಟ್ಟಿತ್ತು. ಅಷ್ಟು ಚಿಕ್ಕ ವಯಸ್ಸಿಗೆ ಒಂದು 27-28 ಇರ್ಬೋದೇನೋ ಅವತ್ತಿಗೆ, ನನಗೆ ಸರಿಯಾಗಿ ನೆನಪಿಲ್ಲ. ತಾಯಿ ಜೀವ ಅಂತ ಹೆಸರೇ ಇಟ್ಕೊಂಡಿದ್ದೀಯಮ್ಮ, ದಾಕ್ಷಾಯಣಿಯೇ ತಾಯಿ. 1985 ಕಟಕಲಗ್ನ, ಅಲ್ಲಿ ಬೇರೆ ಆ ಗುರುವಿನ ಸ್ಥಾನ,
ನವಾಂಶದಲ್ಲೂ ಎಳೆದಾಟ ಇದೆ. ಮಗ ನಿಮ್ಮಿಂದ ದೂರ ಬೆಳೆಯಬೇಕು, ಅಜ್ಜನ ಹತ್ರ ಬೆಳೀತಿದ್ದಾನೆ ಅಂತ ಹಾಕಿದ್ದೀರಿ. ಅದೊಂದು ಸುಖ ಉಂಟು, ಅಮ್ಮನ ಸುಖ ಉಂಟು ನಿಮಗೆ. ಕಡಗ ಲಗ್ನಕ್ಕೆ ಅದು ಸಿಗೋ ಒಂದು ಬಹುದೊಡ್ಡ ಯೋಗ ಅಂದರೆ ಅಮ್ಮನ ಸುಖ. ನಾನು ತುಂಬ ಜನ ನೋಡಿದ್ದಾನೆ ಕಡಗ ಲಗ್ನವಾಗಿ, ಅದರಲ್ಲೂ ಇಂಥ ಒಂದು ವರ್ಷಗಳಲ್ಲಿ ಏನಾದರೂ ಹುಟ್ಟಿದ್ರೆ ಖಂಡಿತ ನಿಮ್ಮ ತಾಯಿಯೋ ನಿಮ್ಮ ಭ್ರಾತೃವೋ ನಿಮ್ಮ ಸೋದರನೋ ನಿಮ್ಮ ಪರವಾಗಿ ನಿಲ್ತಾನೆ, ಖಂಡಿತ ನಿಲ್ತಾನೆ. ಅಂಥದ್ದೊಂದು ಯೋಗ ಇದೆ, ಅಂಥದ್ದೊಂದು ಶಕ್ತಿ ಇದೆ ನಿಮಗಿದೆ. ಸೊ ಅದು ಒಂದು ಮಾತೃ ಭಾವಕ್ಕೆ ಇರುವಂಥ ಒಂದು ತೊಳಲಾಟ. ಏನೂ ಮಾಡಲಿಕ್ಕಾಗಲ್ಲ. ಕಡಗ ಲಗ್ನದಲ್ಲಿ ಹುಟ್ಟಿದವರು ಅಮ್ಮನಾಗಿ ನಿಂತು ಬಿಟ್ಟರೆ ಗೆಲುವು. ಹೆಂಡತಿಯಾಗಿ ನಿಲ್ತೇನೆ, ಗಂಡನಾಗಿ ನಿಲ್ತೇನೆ, ಅದಿದ್ದಷ್ಟು ಭಾರವೆ. ಸಂಸಾರ ಇರುವಷ್ಟು ದಿನವೂ ತೂತು ದೋಣಿಯೇ. ನೆಮ್ಮದಿಯಾಗಿ ಒಂದು ಸ್ವಲ್ಪ ತೊರಗೋಣ ಅನ್ನೋದನ್ನ ಬಿಡೋದಿಲ್ಲ. ಏನು ಮಾಡುವುದು? ರಾಮ ಪೂಜಾ, ಸುಂದರಕಾಂಡವನ್ನ ತಂದಿಟ್ಟು ನಿತ್ಯ ಒಂದು ಅಧ್ಯಾಯ ಓದುತ್ತಾ ಬನ್ನಿ. ನನ್ನ ರಾಮಚಂದ್ರ ಪ್ರಭು, ನನ್ನ ಸೀತಮ್ಮ ಪ್ರಭು ಇಬ್ಬರೂ ಕಟಕ ಲಗ್ನವೇ. ಸಮಾಧಾನ ತಂದೊಡ್ಡತಕ್ಕಂಥದ್ದಾಗುತ್ತೆ. ಆಯಿತು ಅಂದರೆ ಒಂದು ವಿಶೇಷವಾಗಿ ಆ ಧೈರ್ಯ, ಯಾಕಂದ್ರೆ ಕುಜ ಬಲಾಢ್ಯ ಸೋದರಕಾರಕತ್ವ ಶಕ್ತಿಯನ್ನು ತುಂಬಿಸ್ಕೊಡ್ತಾನೆ. ಆದ್ದರಿಂದ ಸ್ಕಂದ ಪೂಜೆ ಒಂದು ಪುಟ್ಟದಾಗಿ ಒಂದು ನರಸಿಂಹ ದಿಗ್ಬಂಧ ನಿಮ್ಮಲ್ಲಿ ಅಂಥದ್ದೊಂದು ತಾಕತ್ತು ಬೇಗ ಅಲ್ಲೊಂದು ಅಟ್ಯಾಚ್ಮೆಂಟಲ್ ಭಾವ ತುಂಬಿಸ್ಕೊಬಿಡ್ತೀರಿ. ಮನೇಲಿ ಒಂದು ತಟ್ಟೆಯಲ್ಲಿ ಅಕ್ಷತೆ ಹಾಕಿ, ಹಳದಿ ಅಕ್ಷತೆಯ ಮೇಲೆ ನರಸಿಂಹ ದಿಗ್ಬಂಧ ಇಟ್ಟು ನಿತ್ಯ ಅದಕ್ಕೊಂದು ಕುಂಕುಮ ಅರ್ಚನೆ, ಆ ಕುಂಕುಮವನ್ನು ಈ ಬೈತಲಿಗೆ ಹಚ್ಕೊಳ್ತಕ್ಕಂಥದ್ದು ಮಾಡಿ, ಒಂದು ಬೆಲ್ಲದ ಪಾಯಸವನ್ನು ಮಂಗಳವಾರ ಅಷ್ಟಮಿ ಮುಖ್ಯವಾಗಿ ಸ್ವಾತಿ ನಕ್ಷತ್ರ ಬಂದಂಥ ದಿನ ಮಾಡಿಕೊಂಡು ಎಲ್ಲರೂ ಹಂಚ್ಕೊಂಡು ಸೇವಿಸ್ತಕ್ಕಂಥದ್ದು ಮಾಡಿ. ವೃತ್ತಿಗಮ್ಯ ಒಂದುಂಟು. ಅಮ್ಮ, ಬಹುದೊಡ್ಡ ಅಮ್ಮಂದಿರು ನೀವು, ಬಹುದೊಡ್ಡ ಅಪ್ಪಂದಿರು ನೀವು. ಕಡಗ ಲಗ್ನದಲ್ಲಿ ಹುಟ್ಟಿದ್ರೆ ನಿಮ್ಮ ಪಾದಕ್ಕೆ ನನ್ನ ನಮಸ್ಕಾರಗಳು ಅಂತ ಹೇಳ್ತಾ ಇನ್ನಷ್ಟು ವಿಚಾರಧಾರೆ ಇದೆ, ಮಾತಾಡೋಣಂತೆ. ಒಂದು ಪುಟ್ಟು ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ. ಶಿವಪೂಜೆಗೆ ಬಿಲ್ವಪತ್ರೆಯೇ ಶ್ರೇಷ್ಠ, ವಿಷ್ಣು ಪೂಜೆಗೆ ತುಳಸಿ ಪತ್ರೆಯೇ ಶ್ರೇಷ್ಠ, ಶುಗರ್ ಕಾಯಿಲೆ ನಿಯಂತ್ರಣಕ್ಕೆ ಮೇಷಶೃಂಗಿಯೇ ಸರ್ವಶ್ರೇಷ್ಠ. ನಮಾಮಿ ಶಂಕರ. ಜೀರ್ಣ ರೋಗಗಳಿಗೆ ಜೀರಿಗೆ ಮಜ್ಜಿಗೆಯೇ ಮದ್ದು, ಅದೇ ಹಸಿವೆ ರೋಗಕ್ಕೆ ಹಲಸಿನ ಹಣ್ಣೆ ಮದ್ದು, ವಾತ ಹಾಗೂ ಸಂಧಿವಾತ ರೋಗಗಳಿಗೆ ನಿರ್ಗುಂದಿಯೇ ಸದಾ ಮನೆ ಮದ್ದು. ನಮಾಮಿ ಶಂಕರ. ಜೀವನದಲ್ಲಿನ ಶತ್ರು ಭಯಕ್ಕೆ ಹವಳದ ಎಣ್ಣೆ ರಾಮಬಾಣ, ನಿಮ್ಮ ಥೈರಾಯ್ಡ್ ಹಾಗೂ PCOD ಭಯಕ್ಕೆ ವಿಶುದ್ಧಿ 7H ರಾಮಬಾಣ. ನಮಾಮಿ ಶಂಕರ. ನಮಾಮಿ ಶಂಕರ. ಧರ್ಮಸ್ಥಳ ಮಹಾಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ನಡೀತಿದೆ. ಆ ಮಹಾ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ ಆ ಮಹಾಶಿವನ ದರ್ಶನ, ಹತ್ತಿರದಲ್ಲಾದವರಿಗೆ ದರ್ಶನ ಮಾಡಿಕೊಳ್ಳಿ. ಬೇರೆ ಶಿವಕ್ಷೇತ್ರಗಳಲ್ಲೂ ಕೂಡ ಇವತ್ತಾಯಿತು ಅಂದರೆ ಸಂಧ್ಯಾಕಾಲ ದೀಪದರ್ಶನ ಮಹಾ ಅಮಂಗಳಕರ ವಿನಾಶಂ ಅಂತ ಹೇಳ್ತಾರೆ. ಎಂಥ ಅಮಂಗಳಕರವಾಗಿರ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿದ್ದರೂ ವಿನಾಶವನ್ನಾಗಿ ಅದಕ್ಕೆ ತಂದೊಡ್ಡುತ್ತೆ, ನಾಶ ಮಾಡುತ್ತೆ, ನಾಶನ ಮಾಡುತ್ತೆ ಅನ್ನತಕ್ಕಂಥದ್ದು ಮಾಡಿಕೊಳ್ಳಿ ಅಂತ ಹೇಳ್ತಾ ಮೇಷರಾಶಿ ಚಂದ್ರ ಶನಿಸಾರದಲ್ಲಿರುವುದರಿಂದ ಸ್ವಲ್ಪ ಒಗ್ಗರಣೆ, ಏನೋ ಭಯ, ಏನೋ ಭೀತಿ. ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ದೊರೆ ಇಲಾಖೆ, ಜವಾಬ್ದಾರಿ ಇಲಾಖೆ, ಜಾಗ್ರತೆ, ಆರೋಗ್ಯದ ಕಡೆ ಎಲ್ಲರೂ ಗಮನ ಕೊಡಿ, ಎಲ್ಲರೂ ಗಮನ ಕೊಡಿ. ಗುಪ್ತ ರೋಗಗಳು, ಗುಪ್ತ ತೊಂದರೆಗಳು, ಕಿಡ್ನಿ ಪ್ರಾಬ್ಲಮ್, ಲಿವರ್ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್, ಯೂರಿನರಿ ಪ್ರಾಬ್ಲಮ್, ನರ್ವಸ್ ಪ್ರಾಬ್ಲಮ್, ಸ್ಟ್ರೋಕ್ ಪ್ರಾಬ್ಲಮ್, ಬ್ರೈನ್ ಸ್ಟ್ರೋಕ್, ಹ್ಯಾಮರೇಜ್, ಹಾರ್ಟ್ ಅಟ್ಯಾಕ್, ಕೊಲೆಸ್ಟ್ರಾಲ್, ಕಿಡ್ನಿ, ಈ ಥರದ ಸಮಸ್ಯೆಗಳಿಂದ, ದೀರ್ಘಾವಧಿ ಕಾಯಿಲೆಗಳಿಂದ ಬಳಲ್ತಿದ್ದೀರಿ, ತುಂಬ ಎಚ್ಚರಿಕೆ. ವಯಸ್ಸಾದವರಿಗೆ ಒಂದು 65-70 ದಾಟಿದೆ ಹಿರಿಯರ ಕಡೆ ಎಲ್ಲರೂ ಎಲ್ಲ ರಾಶಿಯವರು ಗಮನವಾಗಿ ನೋಡ್ಕೊಳ್ತಕ್ಕಂಥದ್ದು ಮಾಡಿ. ಆದಷ್ಟು ರುದ್ರ ನಮಕ, ರುದ್ರ ಚಮಕ, ಮಹಾಮೃತ್ಯುಂಜಯ ಮಂತ್ರ ಜಪವನ್ನು ಕೇಳೋದು ಮಾಡ್ಕೊಳ್ಳಿ. ಸಮಾಧಾನ. ವೃಷಭ ರಾಶಿ ಶತ್ರು ಕೆಟ್ಟಷ್ಟು ಬಲ ಜಾಸ್ತಿ,
ಗ್ರಹಣದ ಛಾಯೆ ನಿಮ್ಮ ಸಪ್ತಮದಲ್ಲಿ ನಡೀತಿದೆ. ಎಚ್ಚರಿಕೆ. ಒಂದಾ ಬರುವವನು ತೀರಾ ನಮ್ಮನ್ನ ಎತ್ತರಕ್ಕೆ ಕರ್ಕೊಂಡು ಹೋಗ್ಬೋದು, ಇಲ್ಲ ಎತ್ತರದಲ್ಲಿರುವವನು ತುಳಿದು ಹಾಕಿಬಿಡಬಹುದು. ಎಚ್ಚರಿಕೆ. ಸರ್ಕಾರ ಮಟ್ಟದ ಕೆಲಸ ಕಾರ್ಯಗಳಲ್ಲಿದ್ದೀರಿ, ಷೇರು ಮಾರುಕಟ್ಟೆ, ದಿಢೀರ್ ದುಡ್ಡು, ದಿಢೀರ್ ಲಾಭದ ವ್ಯವಹಾರಗಳ ಮಧ್ಯವರ್ತಿಗಳಾಗಿ ನಿಂತಿದ್ದೀರಿ, ಸ್ವಲ್ಪ ಪೆಟ್ಟೆ. ಎಚ್ಚರಿಕೆ. ದುಡುಕಬೇಡಿ. ಇವತ್ತು ಯಾರು ಯಾವ ರಾಶಿಯವರು ದೊಡ್ಡ ನಿರ್ಧಾರ, ದೊಡ್ಡ ಕೆಲಸ, ದೊಡ್ಡ ವ್ಯವಹಾರ, ಇವತ್ತು ನಾಳೆ ಅಗ್ರಿಮೆಂಟ್ ಸೈನ್ ಮಾಡೋದು, ನೋಡೋದು, ತಗೊಳ್ಳೋದು ಬೇಡ. ಮಿಥುನ ರಾಶಿ ನಿಮ್ಮ ಷಷ್ಠ ಭಾಗದಲ್ಲಿ ಉಪಜಯ ಸ್ಥಾನದಲ್ಲಿ ಋಣಂ ಅನಾರೋಗ್ಯಂ ಅಂತೆಲ್ಲ ಹೇಳ್ತವೆ. ಆ ಮನೆಯಲ್ಲಿ ಆರು ಗ್ರಹಗಳು ಕುಳಿತಿರೋದು ದೃಷ್ಟಿ ಇರತಕ್ಕಂಥದ್ದು. ಒಂದು, ಎರಡು, ಮೂರು, ನಾಲ್ಕು, ಐದು ಗ್ರಹಗಳು ಜಾಗ್ರತೆ. ವಿಷ ಪ್ರಯೋಗ ಅಂತ ಹೇಳ್ತೀವಿ. ವಿಷ ಅಮೃತ ಆಗ್ಬೋದು, ಅಮೃತ ವಿಷ ಆಗ್ಬೋದು. ತುಂಬ ಎಚ್ಚರಿಕೆ. ತಂದೆ ಕಡೆ, ತಂದೆ ಆರೋಗ್ಯದ ಕಡೆ, ಒಡಹುಟ್ಟಿದವರ ಕಡೆ ಗಮನ ಕೊಡಿ. ಮೂರ್ಖತ್ವದ ವಾದಗಳು ಬೇಡ, ಮೂರ್ಖತ್ವದ ದುಡುಕುಗಳು ಬೇಡ, ಮೂರ್ಖತ್ವದ ದುಮುಕುಗಳು ಬೇಡ. ತುಂಬ ಎಚ್ಚರಿಕೆ. ಯಾವುದೋ ಮಾಟ ಪ್ರಯೋಗ, ಅಭಿಚಾರ ಪ್ರಯೋಗ, ದುಷ್ಟ ಪ್ರಯೋಗ, ದುಷ್ಟ ವ್ಯಕ್ತಿಗಳಿಂದ ನೋವು ತಿಂದು ಬಿಡ್ತೀರಿ. ಎಚ್ಚರಿಕೆ. ನಂಬಲ್ಲ, ತುಂಬ ಒಳ್ಳೆಯವನು ಕೆಟ್ಟವನಾಗ್ಬಿಡ್ಬೋದು, ತುಂಬ ಕೆಟ್ಟವನು ಒಳ್ಳೆಯವನಾಗಿಬಿಡಬಹುದು. ಎಚ್ಚರಿಕೆ. ಆದಷ್ಟು ಆದಿತ್ಯ ಹೃದಯ ಸ್ತೋತ್ರ ಇವತ್ತು ಕೇಳತಕ್ಕಂಥದ್ದು ಮಾಡಿ. ಕರ್ಕಾಟಕ ರಾಶಿ ಪುಣ್ಯಸ್ಥಾನದಲ್ಲಿ ಪಂಚಗ್ರಹಗಳ ಒಕ್ಕೂಟ ಏನು ಬೇಕಾದರೂ ಆಗಬಹುದು. ತುಂಬ ಕೆಳಸ್ಥಾಯಿಯಿಂದ ದಿಢೀರ್ ಹೆಸರು, ಕೀರ್ತಿ, ಪ್ರತಿಷ್ಠೆ ಇಲ್ಲವೇ ತುಂಬ ಎತ್ತರದ ವ್ಯಕ್ತಿ ಹೆಸರು ತುಂಬ ಕಷ್ಟಪಟ್ಟು ಪಡ್ಕೊಂಡಿರೋರಿಗೆ ಹೆಸರು ಕೆಡಿಸ್ಬಿಡುತ್ತೆ. ತುಂಬ ದೊಡ್ಡ ದೊಡ್ಡವ್ರ ಹೆಸರುಗಳು ಬರ್ತಿದೆಯಲ್ಲ, ಮಾತು ಆ ಮಾತು, ಇಂಥವರ ಇಂಥವ್ರಿಗೆ ನಾವು ಊಟ. ಈ ಒಂದು ಎಲೆಕ್ಷನ್ ಪ್ರಭಾವ ನೋಡಿ, ನಿಜ ಸ್ವರೂಪಗಳು, ವ್ಯಕ್ತಿತ್ವಗಳು, ಆಲೋಚನಾ ಚಿಂತನ ಉರಿತಿರ್ತಕ್ಕಂಥ ಬೆಂಕಿಗೆ ತುಪ್ಪ ಸುರಿದಾಗೆ, ಮೆಣಸಿನ್ಕಾಯಿ ಹಾಕಿದಾಗೆ. ಎಚ್ಚರಿಕೆ. ಕರ್ಕಾಟಕ ಮಂತ್ರಸ್ಥಾನದಲ್ಲಿ, ಧ್ಯಾನಸ್ಥಾನದಲ್ಲಿ ಪಂಚಗ್ರಹ ಒಕ್ಕೂಟ ಇರೋದ್ರಿಂದ ದುರ್ಗಾದೇವಿ ಆರಾಧನೆ ತುಂಬ ಒಳ್ಳೆಯದು. ಸಿಂಹರಾಶಿ ಸುಖಭಾವದಲ್ಲಿ ಪಂಚಗ್ರಹಗಳ ಕೂಟ ಇದೆ, ಬಲವಿದೆ. ಆದರೆ ಇರುವ ಸೂರ್ಯಗ್ರಹಣ ನಿಮ್ಮ ರಾಶಿ ಮೇಲೆಯೇ ಪ್ರಭಾವ. ಸೊ ತೆಗೆದುಕೊಳ್ಳೋ ನಿರ್ಧಾರ ಹಿಂದಕ್ಕೆ ಹಾಕ್ಕೊಳ್ಳಿ. ಒಂದು ಅಟ್ಲೀಸ್ಟ್ ಒಂದು 7 ದಿನ ದೊಡ್ಡ ನಿರ್ಧಾರ, ದೊಡ್ಡ ಕಾರ್ಯ, ದೊಡ್ಡ ಕೆಲಸ, ದೊಡ್ಡ ಜವಾಬ್ದಾರಿಗಳು ನಮ್ಮದಲ್ಲದಿದ್ದರೂ ತಾಕುತ್ತೆ. ದೊಡ್ಡ ಮಟ್ಟದಲ್ಲಿರೋರಿಗಂತೂ ತಲೆನೇ ತೆಗೆದು ಬಿಡುತ್ತೆ. ಸ್ಥಾನ ವಂಚಿತರು, ಸ್ಥಾನ ಪಲ್ಲಟ. ಸಿಂಹ ಲಗ್ನದ ಒಬ್ಬರಿಗೆ ಸ್ಥಾನ ಪಲ್ಲಟದ ಸೂಚನೆಯುಂಟು, ಸೂಚಿಸುತ್ತಿದೆ. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು, 3 ಜನ ದೊಡ್ಡ ವ್ಯಕ್ತಿಗಳ ಅಸ್ತಂಗತ, 3 ಜನ ದೊಡ್ಡ ವ್ಯಕ್ತಿಗಳ ಸ್ಥಾನ ಬದಲಾವಣೆ. ಗುರುದೃಷ್ಟಿ ಇರೋದ್ರಿಂದ ಒಂಚೂರು ತಪ್ಪಿಸ್ಕೋಬೋದೇನೋ. ಅದು ಹೆಂಗೆ ಅಂತ ಹೇಳ್ದ ಅಂದರೆ, ಕೊಲೆ ಶಿಕ್ಷೆಯಿಂದ ಜೀವಾವಧಿ ಶಿಕ್ಷೆ ಅಷ್ಟೆ. ತಪ್ಪಿಸ್ಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಎಚ್ಚರಿಕೆ. ಕನ್ಯಾ ರಾಶಿ ವಿಕ್ರಮಸ್ಥಾನ, ವಿಜಯಸ್ಥಾನ, ಧೈರ್ಯಸ್ಥಾನದಲ್ಲಿ ಗ್ರಹಣ. ಎಚ್ಚರಿಕೆ. ಭ್ರಾತೃವರ್ಗ, ತಂದೆಯ ಸೋದರರ ತಂದೆ ತಾಯಿ, ಸೋದರನ ಹೆಂಡತಿಯ ತಂದೆ ತಾಯಿ, ಹೆಂಡತಿಯ ತಂದೆ ತಾಯಿ, ಹೆಂಡತಿಯ ಅಣ್ಣ ತಮ್ಮರ ವ್ಯವಸ್ಥೆಯಲ್ಲಿ ಒಂದು ಎಳೆದಾಟ, ಈ ಥರದೊಂದು ಛಾಯೆ ಸೂಚಿಸುತ್ತಿದೆ. ಸ್ವಲ್ಪ ಅವ್ರ ಕಡೆ ಗಮನ ಕೊಡಿ. ಹೃದಯ, ತುಂಬ ಬಿ ಪಿ, ಸ್ಕಿನ್ ಅಲರ್ಜೀಸ್, ಕಣ್ಣಿನ ತೊಂದರೆ. ಎಚ್ಚರಿಕೆ. ರಕ್ತ ಚಂದನ ಸಿಕ್ಕರೆ ಎಲ್ಲಾದರೂ, ಕಾವೇರಿ ಎಂಪೋರಿಯಮಲ್ಲಿ ಚಂದನ ಶ್ರೀಗಂಧ ಹೇಗೆಯೋ ರಕ್ತ ಶ್ರೀಗಂಧವೂ ಉಂಟು. ಅಲ್ಲಿ ಅದು ಕಾವೇರಿ ಎಂಪೋರಿಯಂ ಗವರ್ಮೆಂಟ್ ಡಿಪೋಸಲ್ ಸಿಗುತ್ತೆ. ಅಲ್ಲಿ ದುಡ್ಡು ಕೊಟ್ಟು ತಗೋಬನ್ನಿ ಒಂದಷ್ಟು ಚಕ್ಕೆಯನ್ನು. ಅದನ್ನು ಅರೆದು ಮನೆಯಲ್ಲಿರುವ ದೇವರಿಗೆ ಗಂಧಾಭಿಷೇಕ ಮಾಡಿ ಸಮಾಧಾನ. ನೀವು ಒಂದು ಆ ತಿಲಕವನ್ನು, ಅಭಿಷೇಕದ ತಿಲಕವನ್ನು ಹಣೆಗೆ ಹಚ್ಕೊಳ್ತಾ ಬರ್ತಕ್ಕಂಥದ್ದು ಮಾಡ್ಕೊಳ್ಳಿ. ಇನ್ನು ತುಲಾರಾಶಿಗೆ ಹೇಗಿದೆ ಅನ್ನತಕ್ಕಂಥದ್ದನ್ನು ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬಂದು ತಿಳಿಸ್ತೇನೆ. ಮಾತೃದೇವೋ ಭವ. ದೈವ ಬಲಕ್ಕಿಂತ ಮನೋಬಲ ದೊಡ್ಡದು. ನಿಮ್ಮ ಮನೋಬಲ, ಯೋಗಬಲ ತಿಳಿದುಕೊಳ್ಳಬೇಕೆ? ಆಸ್ಕ್ ಗುರುಜಿಯಲ್ಲಿ ನೇರವಾಗಿ ನಿಮ್ಮ ಪ್ರಶ್ನೆಗಳಿಗೆ ಪುಟ್ಟ ಸಮಾಧಾನ. ಶ್ರೀ ಶ್ರೀ ರವಿಶಂಕರ್ ಗುರುಜಿ. ಅಮ್ಮನಿಗಿಂತ ಅಂದವಿಲ್ಲ, ಅಮ್ಮನಿಗೆ ಮೀರಿದ ಅಕ್ಕರೆ ಇಲ್ಲ, ಅಮ್ಮ ಸೋಪಿಲ್ಲದೆ ಸ್ನಾನವೇ ಇಲ್ಲ.
ಅಮ್ಮ ಸೋಪ್ ಬಳಸಿ ಶುದ್ಧತೆ ಗಳಿಸಿ. ಬದುಕಿನ ಸಂಜೀವಿನಿ ನಮಾಮಿ ಶಂಕರ. ನಿಮ್ಮ ಒತ್ತಡದ ಜೀವನದಿಂದ ನಿದ್ರಾ ಸಮಸ್ಯೆ ಆಗುತ್ತಿದೆ. ಎರಡು ಹನಿ ನಿದ್ರಾಮೃತ ತೈಲ ಬಳಸಿ ಜೀವನದಲ್ಲಿ ಉತ್ಸಾಹ ಚೈತನ್ಯ ಗಳಿಸಿ. ಬದುಕಿನ ಸಂಜೀವಿನಿ ನಮಾಮಿ ಶಂಕರ. ಬ್ಯಾಕ್ಟೀರಿಯಾ ಹಾಗೂ ವೈರಸ್ ಪಾಲಿಗೆ ಮಹಾವೈರಿ, ಸ್ವಚ್ಛತೆಯ ಪಾಲಿಗೆ ಹಸ್ತಾಮೃತ ಒಂದೇ ದಾರಿ. ಬಳಸಿ ಹಸ್ತಾಮೃತ ನಿತ್ಯ, ಗಳಿಸಿ ಆರೋಗ್ಯದ ಸಾನ್ನಿಧ್ಯ. ಶಂಕರಾಮೃತ, ಬದುಕಿನ ಸಂಜೀವಿನಿ ಶಂಕರಾಮೃತದ ಪ್ರತಿ ಹನಿ. ನಮಾಮಿ ಶಂಕರ. ತುಲಾರಾಶಿ, ನಿಮ್ಮ ಕುಟುಂಬ ಸ್ಥಾನ, ವಾಕ್ಸ್ಥಾನ, ಧನಸ್ಥಾನ, ವೃತ್ತಿಸ್ಥಾನ, ಗ್ರಹಣದ ಛಾಯೆ ಉಂಟು. ಎಚ್ಚರಿಕೆ. ತಂದೆ ತಂದೆ ಸಮಾನರಾದವರು, ಸೋದರ ಮಾವ, ತಾಯಿ, ತಾಯಿಯ ತಾಯಿ, ತಂದೆಯ ತಾಯಿ, ಏನೋ ಒಂದು ಗ್ರಹಣದ ಛಾಯೆಯನ್ನು ಸೂಚಿಸುತ್ತಿದೆ. ಬುದ್ಧಿ, ಮಾತು, ಆಲೋಚನೆ, ಚಿಂತನ, ಮದುವೆ, ಕುಟುಂಬ, ಅಲ್ಲೊಂದು ಉಂಟು, ಅಲ್ಲೊಂದು ಕೊಕ್ಕಿ ಉಂಟು. ತಪ್ಪದೆ 72 ಗಂಟೆ ಮನೆ ಮುಂದೆ ಒಂದು ದೀಪ, ಮನೆ ಒಳಗಡೆ ಒಂದು ದೀಪ, ತುಳಸಿ ದೀಪ, ರಾಮದೀಪ, ಶಾಲಿಗ್ರಾಮ ದೀಪ, ಬೃಂದಾವನ ದೀಪ, ಯಾವುದಾಗುವುದು ನಿಮ್ಮ ಮಟ್ಟಕ್ಕೆ ದಯಮಾಡಿ ಹಚ್ತಕ್ಕಂಥದ್ದು ಮಾಡಿ. ಮನಸ್ಸುಳಿ, ಬುದ್ಧಿ ಹುಳಿ, ಎಲ್ಲೆ ಮೀರಿಸ್ತಕ್ಕಂಥ ಒಂದು ಆಲೋಚನೆ ತೊಗೊಂಡೋಗಿ ಬಡದಾಗ್ತಕ್ಕಂಥದ್ದುಂಟು. ಎಚ್ಚರಿಕೆ, ದುಡುಕಬೇಡಿ 72 ಗಂಟೆ. ವೃಶ್ಚಿಕ ಲಗ್ನ, ವೃಶ್ಚಿಕ ರಾಶಿ, ಮಾರಿ ಹೆಮ್ಮಾರಿ ಆಗ್ಬೋದು, ರಾವಣಾಸುರ ಆಗಬಿಡಬಹುದು. ಅವನಷ್ಟು ಶಿವಭಕ್ತನಿಲ್ಲ, ಅವನಷ್ಟು ಎಡವಟ್ಟು ವ್ಯಕ್ತಿಯೂ ಇಲ್ಲ, ಅವನಷ್ಟು ಬಲಶಾಲಿ ಇರಲಿಲ್ಲ, ಅವನಷ್ಟು ವೀಣಾ ರುದ್ರವೀಣೆಯನ್ನು ಲೋಕಕ್ಕೆ ಪರಿಚಯಿಸಿದ, ಅವನಷ್ಟು ಮಾಂತ್ರಿಕನಿಲ್ಲ, ಅವನಷ್ಟು ತಂತ್ರವನ್ನು ಕಲಿತಂಥ ವ್ಯಕ್ತಿಯಲ್ಲ. ಉಡ್ಡೀಶ ತಂತ್ರ, ಜ್ಞಾನತಂತ್ರ, ಇವುಗಳ ಒಂದು ಪರಿಚಯಲ್ಲಿರತಕ್ಕಂಥ ಒಂದು ಭಾವ. ಗಣಪತಿ ಅನುಷ್ಠಾನ, ಶಿವ ಅನುಷ್ಠಾನ, ಶಿವಶಾಲಿಗ್ರಾಮ ಮನೆಯಲ್ಲೇನಾದರೂ ಇದ್ದರೆ ಒಂದು ಶಾಲಿಗ್ರಾಮ ಪೂಜೆ, ಆ ರಕ್ತ ಚಂದನದಿಂದ ಅಭಿಷೇಕ, ಚಂದನದಿಂದ ಅಭಿಷೇಕ, ವಿಭೂತಿಯಿಂದ ಅಭಿಷೇಕ ಮಾಡಿ ಹಚ್ಕೊಳ್ಳಿ ಮಕ್ಕಳೇ. ನಿಮ್ಮ ಮನಸ್ಸು, ಬುದ್ಧಿ, ಆಲೋಚನೆ, ಜ್ಞಾನ, ಲಗ್ನವೇ ನಿಮ್ಮ ಆತ್ಮ. ಆತ್ಮವೇ ಕೆಟ್ಟೋಯ್ತು ಅಂದರೆ ಹೊರಗಡೆ ಏನು ಅಲಂಕಾರ ಮಾಡಿಕೊಂಡೇನು, ಒಳಗಡೆ ಒಬ್ಬ ಕಾಮ ಅಂತ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕೆಲವೊಮ್ಮೆ ಕೋರ್ಟ್ಗಳಲ್ಲಿ ಲಾಯರ್ ಥರ ಬಂದು ಶೂಟ್ ಮಾಡಿದ್ದಾರೆ ಅಂತ ಕೇಳ್ತಿರ್ತೀವಿ, ಪೊಲೀಸ್ ಥರ ಬಂದು ಕದ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತೀವಿ, ಗುರು ಥರ ಇದ್ದು ಮೊಮ್ಮಗುವಿನ ಮೇಲೆ ಅತ್ಯಾಚಾರ, ಸೋದರಿಯ ಮೇಲೆ ಅತ್ಯಾಚಾರ, ಮನುಷ್ಯ ಮಾರುತ್ತಿದ್ದಾನೆ ಅವನ ಎಲ್ಲೆ ಮೀರಿದ ಆಲೋಚನೆಗಳಿಗೆ ಸಾಕ್ಷಿ. ವೃಶ್ಚಿಕ ರಾಶಿ, ಅಸುರರು ಸುರರಾಗಬಹುದು, ಸುರರು ಅಸುರರಾಗಬಹುದು, ಅಂಥದ್ದೊಂದುಂಟು. ಜಗನ್ಮಾತೆಯೇ ಕಾಪಾಡಬೇಕು, ಜಗನ್ಮಾತೆಯನ್ನೇ ಪ್ರಾರ್ಥನೆ ಮಾಡಿ. ಆಯಿತು ಅಂದರೆ ಇವತ್ತೆಷ್ಟು ಶಕ್ತಿಯಾಗುತ್ತೋ ಒಂದು ಬಟ್ಟಲಲ್ಲಿ ಅಮ್ಮನವರ ವಿಗ್ರಹ ಇಲ್ಲ ಗಣಪತಿಯನ್ನಿಟ್ಟು ಒಂದು ಮಂತ್ರಾಕ್ಷತೆ ಮಾಡಿಟ್ಕೊಂಡು, ನಿಮಗೆ ಯಾವ ಮಂತ್ರ ಬರುತ್ತೋ, ದುಮ್ ದುರ್ಗೈ ನಮಃ, ದುಮ್ ದುರ್ಗೈ ನಮಃ, ಇಲ್ಲ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಪ್ರಾರ್ಥನೆ ಮಾಡಿ. ಹುಳಿ ಪದಾರ್ಥಗಳನ್ನು ಇವತ್ತು ತ್ಯಜಿಸಿ, ಹುಳಿಯಂತಹ ಮಾತುಗಳನ್ನು ತ್ಯಜಿಸಿ, ಹುಳಿಯಂತಹ ಆಲೋಚನೆಗಳನ್ನು ತ್ಯಜಿಸಿ ಅಂತ ಅಲ್ಲಿ ಕೇಳ್ಕೊಳ್ಳಿ, ಇಲ್ಲ ನಿಮ್ಮ ಮನಸ್ಸು ಹುಳಿ. ಹಿರಿಯರ ಆರೋಗ್ಯ, ಅಮ್ಮ ಅಮ್ಮನಿಗಿಂತ ಮೀರಿದಂಥವ್ರು, ತಂದೆ ತಂದೆಗಿಂತ ಮೀರಿದಂಥವ್ರು, ಜಾಗ್ರತೆ. ಧನುಸು ರಾಶಿ, ಎಲ್ಲಿಗೆ ಬೇಕಾದರೂ ಕರ್ಕೊಂಡು, ತಿಪ್ಪೆಗುಂಡಿಯಿಂದ ನಿಮ್ಮನ್ನು ತಗೊಂಡು ಹೋಗಿ ಸಿಂಹಾಸನ, ಸಿಂಹಾಸನದಿಂದ ತಿಪ್ಪೆಗುಂಡಿಗೂ ಕರ್ಕೊಂಡು ಬರ್ಬೋದು. ಯಾಕಂದರೆ 12ನೇ ಮನೆ ನಾವು ಯಾರಿಗೂ ಜಡ್ಜ್ ಮಾಡಲಿಕ್ಕಾಗಲ್ಲ. ಪಂಚಗ್ರಹಗಳ ಒಕ್ಕೂಟ ಸೇರಿದಾಗ ವಿ ಕೆನ್ ನಾಟ್ ಕ್ಯಾಲ್ಕುಲೇಟ್ ದಟ್ ಫೋರ್ಸ್, ಆಗೋದೇ ಇಲ್ಲ. ನಮಗೇನು ಗೊತ್ತಿದೆ, ಜೇಡಿ ಮಣ್ಣು ನಮಗೆ ತುಂಬ ಗೊತ್ತಿದೆ, ನಾವು ಹೇಳಿದ್ದೆ ನಡೆದ ಅದೆಲ್ಲ ಇಲ್ಲ. ಎಚ್ಚರಿಕೆ, ವ್ಯವಹಾರಗಳಲ್ಲಿ ಎಚ್ಚರಿಕೆ, ಪ್ರಯಾಣಗಳಲ್ಲಿ ಎಚ್ಚರಿಕೆ, ದೊಡ್ಡ ರಿಸ್ಕಿನ ವ್ಯವಹಾರ ಬೇಡ. ಮಕರ ರಾಶಿ ವಿಪರೀತ ಲಾಭವೂ ತಂದುಕೊಡುತ್ತೆ,
ಬರುವಂಥ ಲಾಭಕ್ಕೆ ಕೊಕ್ಕಿಡತಕ್ಕಂಥದ್ದು ಆಗುತ್ತೆ. ಅದಕ್ಕೇನು ಮಾಡಿ ಅಂದರೆ ಬರತಕ್ಕಂಥ ಲಾಭ, ಆಗತಕ್ಕಂಥ ಕಾರ್ಯ, ಆಗತಕ್ಕಂಥ ಕೆಲಸ, ಏನು ಬರಬೇಕು ಆಗಬೇಕು ಎಲ್ಲ ನೀನು ನಿಜ ಅಂತ ಹೇಳಿ ನಿಮ್ಮ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಇಲ್ಲ ಆಗುತ್ತಾ ಮೂರಕ್ಕೂ ಒಂದು ಪಾಲು ನನ್ನ ಕೈಯಿಂದ ಏನಾದರೂ ಒಂದು ಸೇವೆ, ಸಂಕಲ್ಪ, ದಾನ ಮಾಡುತ್ತೇನೆ ಅಂತ ಮಾಡ್ಕೊಳ್ಳಿ. ಖಂಡಿತ ದಾರಿ ಆಗ್ತಕ್ಕಂಥದ್ದು. ಕುಂಭರಾಶಿ ವೃತ್ತಿಯ ಸ್ಥಳದಲ್ಲೊಂದು ಬಹುದೊಡ್ಡ ಬದಲಾವಣೆ, ವೃತ್ತಿಯ ವಿಚಾರದಲ್ಲಿ ಬಹುದೊಡ್ಡ ಬದಲಾವಣೆ. ಯುದ್ಧವೊಂದನ್ನು ಮಾಡುವ ಸಮಯ ಬಂದು ಬಿಟ್ಟಿದೆ. ಗುರು ನಿಮ್ಮ ನೆಲೆ, ಪಂಚಗ್ರಹಗಳ ಒಕ್ಕೂಟ ನಿಮ್ಮ ದಶಮಸ್ಥಾನ ಸುಖಸ್ಥಾನ ಎದ್ದು ನೋಡ್ತಿದೆ. ಎಲ್ಲಿಗೆ ಬೇಕಾದರೂ ತುಂಬ ಅಹಂಕಾರದಿಂದ ಮೆರೆಯೋನಿಗೆ ತಗೊಳ್ಳೋ ಅಂತ, ತುಂಬ ನಿರಹಂಕಾರಿಯಾಗಿರುವವನಿಗೆ ಇದು ತಗೊಳ್ಳೋ ಅಂತ. ತುಂಬ ಒಳ್ಳೆಯವ್ರು ಕೆಟ್ಟದಾಗಬಹುದು, ತುಂಬ ಕೆಟ್ಟವರಿಗೆ ಒಳ್ಳೆಯದಾಗಬಹುದು. ಆದ್ದರಿಂದ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಯಾರ ಕೈಯಲ್ಲೂ ಆಗೋಲ್ಲ ಮಕ್ಕಳೇ. ಇದನ್ನು ನಾನು ಸುಮಾರು ವರ್ಷಗಳ ಹಿಂದೆ ಇದೇ ರೀತಿಯ ಗ್ರಹಣ ಬಂದಾಗ ಹೇಳಿದ್ದೆ. ಮಹಾಗುರು ಓರ್ವರ ಅಸ್ತಂಗತ ವಿಚಿತ್ರವಾದಂಥ ಕಾಯಿಲೆಯ ಅನುಭವಕ್ಕೆ ಬರ್ತಕ್ಕಂಥದ್ದಾಗುತ್ತೆ. ಅಲ್ಲೊಂದು ಅಲ್ಲೂಲ ಕಲ್ಲೂಲ ಆಗುತ್ತೆ, ತಡೆಯಲಿಕ್ಕಾಗೋದಿಲ್ಲ. ವಿಷ ನುಂಗುವಂಥ ಪ್ರಸಂಗ ಕಡಿಮೆ ಅಂದರೂ 12-16 ವರ್ಷ ಆ ನೋವನ್ನು ನುಂಗಬೇಕಾಗುತ್ತೆ. ಕಡಿಮೆ ಅಂದರೂ 8 ವರ್ಷ ಅನುಭವಿಸ್ಬೇಕಾಗುತ್ತೆ ಅನ್ನತಕ್ಕಂಥದ್ದನ್ನು ತಿಳಿಸಿದ್ದೆ. ಇವತ್ತು ಅನುಭವಿಸ್ತಿರೋದೇ ಈ ಎಚ್ಚರಿಕೆ. ರುದ್ರಪಾರಾಯಣ, ರುದ್ರ ಸೇವ, ದೇವಿ ಪಾರಾಯಣ ವಿಶೇಷ. ಮೀನರಾಶಿ ಭಾಗ್ಯಸ್ಥಾನದ ಪ್ರಭಾವ, ಸ್ವಲ್ಪ ಚಂದ್ರ ನೀಚವೆ ಈ ಎಚ್ಚರಿಕೆ. ಶತ್ರುಗಳು ನೀಚರಾಗಿದ್ದಾರೆ ಈ ಎಚ್ಚರಿಕೆ. ನಾನು ಕೆಟ್ಟೋಗಿದ್ದೀನಿ, ನನ್ನವರು ಕೆಟ್ಟೋಗಿದ್ದಾರೆ, ಕೊಡೋನು ಕೆಟ್ಟೋಗಿದ್ದಾನೆ, ತಗೊಂಡವನು ಕೆಟ್ಟೋಗಿದ್ದಾನೆ. ನನ್ನ ಹತ್ರ ಇಲ್ಲ ಕೊಡೋಕೆ, ತಗೊಳ್ಳೋನು ಬಿಡೋಲ್ಲ, ಅವ್ನು ಕೆಟ್ಟೋಗ್ಬಿಟ್ಟಿದ್ದಾನೆ, ಐ ಕೊಡೋ ಅಂತ ಕುತ್ತಿಗೆಗೆ ಹಾಕ್ತಾನೆ. ಆ ಥರದೊಂದು ಸ್ವಭಾವ ಎಚ್ಚರಿಕೆ. ವಯಸ್ಸಾದ ತಾಯಿ ಕಡೆ ಇದ್ದರೆ, ತಾಯಿ ಮನೆ ಕಡೆಯವರಿದ್ದರೆ ಅಲ್ಲೊಂದುಂಟು. 70 ದಾಟಿದೆ, 80 ದಾಟಿದೆ, ಅಲ್ಲೊಂದು ಅಪಶ್ರುತಿಯ ಮಾತು ಒಂದು ಹುಡುಕಿ ಬರುವುದುಂಟು. ಎಚ್ಚರಿಕೆ. ಒಂದು 72 ಗಂಟೆ ಆದಷ್ಟು ನೆಗೆಟಿವ್ ಪೀಪಲ್, ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಜನಗಳು, ನೆಗೆಟಿವನ್ನು ಸ್ಪ್ರೆಡ್ ಮಾಡ್ತಕ್ಕಂಥ, ಬರೀ ಕೆಟ್ಟದೇ ಮಾತಾಡ್ತಾರೆ ಕೆಲವ್ರು ಬಾಯಲ್ಲಿ. ಅದೇ ಅವನು ಏನು ಮಾಡಿದ್ರು ಅವನು ನೆಗೆಟಿವೇ, ಅಂಗವೈಕಲ್ಯ ಅವನಿಗೆ ಬಂದುಬಿಟ್ಟಿದೆ ಅವನ ಮನಸ್ಸಿಗೆ. ಅವನು ಹಾಗೇನೆ ಎಲ್ಲದರಲ್ಲೂ ಒಂದು ತೆವಳ್ತಾ ಸಾಗೋದು. ನಾಲ್ಗೆ ಹೊಸು ಕೆಟ್ಟೋಗಿದೆ, ಮನಸ್ಸು ಕೆಟ್ಟೋಗಿದೆ, ಬುದ್ಧಿ ಕೆಟ್ಟೋಗಿದೆ, ಹೊಲಸಾಗಿ ಬಿಟ್ಟಿದೆ. ಅಂಥವರ ಜೊತೆಲಿ ದೂರ ಇರಲಿ. ಪ್ರಚೋದನೆ, ಅದರಲ್ಲಿ ಬೇರೆ ಶನಿವಾರ, ಶನಿ ನಕ್ಷತ್ರ ನಾ ಎಲ್ಲೋ ಕುಡಿಯೋಕೆ, ಪಾರ್ಟಿಗೆ, ಇನ್ನೊಂದಕ್ಕೆ, ಪ್ರಯಾಣಕ್ಕೆ, ದೂರಕ್ಕೆ ಏನೋ ಒಂದು ಭಾರ, ಇಲ್ಲೊಂದು ಹಿಡ್ಕೋತಿದೆ, ಇನ್ನೊಂದು ಆಗ್ತಿದೆ. ಎಚ್ಚರಿಕೆ. ಒಳ್ಳೆ ಬಿಸಿ ಬಿಸಿ ಹಾಲು ಕುಡಿತಕ್ಕಂಥ ಅಭ್ಯಾಸ ಮಾಡಿ. ಹಸುವಿನ ಹಾಲು ಶಿವಲಿಂಗಕ್ಕೆ, ಅಮ್ಮನವರಿಗೆ, ಅಭಿಷೇಕಕ್ಕೆ, ಇಲ್ಲ ಅವರ ಹೆಸರಿನಲ್ಲಿ ಯಾವುದಾದ್ರು ವೃದ್ಧಾಶ್ರಮಕ್ಕೆ ದಾನ ಮಾಡತಕ್ಕಂಥದ್ದು ಮಾಡಿ ಸಮಾಧಾನ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಾಮಿ ಶಂಕರ.